ಯೂಟ್ಯೂಬ್ ಚಂದಾದಾರರಿಗೆ ವಿಶೇಷ ಕೊಡುಗೆ. ಕೂಪನ್ ಕೋಡ್ YT20 ಬಳಸಿ ಸನ್ ನೆಕ್ಸ್ಟ್ ಚಂದಾದಾರಿಕೆಯಲ್ಲಿ 20% ರಿಯಾಯಿತಿ ಪಡೆಯಿರಿ. ಈಗಲೇ ಸನ್ ನೆಕ್ಸ್ಟ್ ಆಪ್ ಡೌನ್ಲೋಡ್ ಮಾಡಿ. ಯಾಕೆ ಸಹನು ಇಷ್ಟೊಂದು ಅರ್ಜೆಂಟು? ಈಗ ತಾನೇ ಮನೆ ಹತ್ರ ಬಂದಿದ್ದೀವಿ, ಸ್ವಲ್ಪ ಹೊತ್ತು ಆರಾಮಾಗಿ ಮಾತಾಡ್ಬೋದಲ್ವಾ? ಹೇಗಿದ್ರು ನಾವಿಬ್ರು ನಾಳೆ ಮದುವೆ ಆಗೋರು, ಈ ಸಂಕೋಚ ನಾಚಿಕೆ ಯಾಕೆ? ಯಾರಾದ್ರೂ ನೋಡಿದ್ರೆ ಏನಾದ್ರೂ ಅನ್ಕೋತಾರೆ. ಏ, ಯಾರು ಏನಾದ್ರೂ ಅನ್ಕೊಳ್ಳೆ, ಡೋಂಟ್ ಕೇರ್ ಅನ್ನು ಅಷ್ಟೇ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಜೀವನ ಮಾಡಕ್ ಆಗಲ್ಲ. ನೋಡು ಚೇತು, ನಾವೀಗ ಸುತ್ತಾಡೋದು ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ. ಅದು ನನಗೆ ಮೊದ್ಲಿಂದನೂ ಗೊತ್ತಲ್ಲ ಬುಲ್ಬುಲ್. ಅದಕ್ಕೆಲ್ಲ ಯಾರು ತಲೆ ಕೆಡಿಸ್ಕೊತಾರೆ? ಮುಖ್ಯವಾಗಿ ನನಗ್ ನೀನು, ನಿನಗ್ ನಾನು ಅಷ್ಟೇ. ನನಗಂತೂ ನೀನು ತುಂಬಾ ಇಷ್ಟ, ನಿನಗೂ ನಾನಂದ್ರೆ ಇಷ್ಟ ಅಲ್ವಾ? ಇಷ್ಟನಾ? ಇಷ್ಟ ಆಗ್ಲೇಬೇಕು. ಅಪ್ಪಿ ತಪ್ಪಿ ನೀನೇನಾದ್ರೂ ಬಾಲ ಬಿಚ್ಚದೆ ಉಲ್ಟಾ ಹೊಡೆದೆ ಮುಂದೆ ಏನಾಗುತ್ತೆ ಅಂತ ನಿನಗೆ ಚೆನ್ನಾಗಿ ಗೊತ್ತಲ್ಲ. ಸುಮ್ಮನೆ ಆ ಥರ ಎಲ್ಲ ಸೀನ್ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಡ ಪ್ಲೀಸ್. ಬಾಯ್ ಡಾರ್ಲಿಂಗ್. ಸಹನ, ಏನೇ ಇದೆಲ್ಲ? ಯಾಕೆ ಅವನು ನಿನ್ನ ಕೈ ಮೈ ಸೋರ್ಕೊಂಡು ಮಾತಾಡ್ತಿದ್ದ? ಕೇಳ್ತಾ ಇದ್ಯಾ? ಸಹನ, ನೀನ್ ಹೆದರೋ ಅವಶ್ಯಕತೆ ಇಲ್ಲ. ಹೊರಗ್ ಹೋದಾಗ ಏನಾಯ್ತು, ಅವನ್ ಏನ್ ಹೇಳ್ದ ಹೇಳೆ. ನಾನ್ ಬಂದಿದ್ದು ಬರೀ ನನ್ ಮಗನ್ ವಿಷಯ ಮಾತಾಡಕ್ಕಲ್ಲ, ನಿನ್ ಮಕ್ಳ ಬಗ್ಗೆ ಕೂಡ ಮಾತಾಡಕ್ಕೆ. ಅವ್ರು ಒಳ್ಳೆಯವ್ರಲ್ಲ ಅಂತ ಎಷ್ಟು ಹೇಳಿದ್ರು ನಿನಗೆ ಅರ್ಥ ಆಗ್ತಾ ಇಲ್ಲ. ಅವರಿಂದ ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ಯಾ, ಆದರೂ ಯಾಕೆ ನಂಬ್ತಾ ಇದೆಯಾ? ಅಮ್ಮ, ನಾನು ಯಾರನ್ನ ನಂಬಿದೆ, ಯಾವ ಕೆಲಸ ಮಾಡಿದೆ, ಯಾಕೆ ನಿಮ್ಗೆ ಇಷ್ಟೊಂದು ಕೋಪ? ಸುಮ್ಮನೆ ಇರಮ್ಮ, ಏನು ಗೊತ್ತಿಲ್ಲ ಅನ್ನೋ ಥರ ಮಾತಾಡಬೇಡ. ಆ ನಾಣಿ ಯಾಕೆ ಮನೆ ಒಳಗಡೆ ಬಂದ? ಇವತ್ತು ಮನೆ ಒಳಗಡೆ ಬಂದವನು ನಾಳೆ ಮಕ್ಳು ಮನ್ಸು ಒಳಗಡೆನು ಬರಲ್ಲ ಅಂತ ಏನ್ ಗ್ಯಾರಂಟಿ? ಯಾಕ್ ಸುಮ್ನೆ ಇದೀಯಾ, ಮಾತಾಡು. ಅವ್ರನ್ನ ನನ್ನ ಮನೆ ಒಳಗಡೆ ಸೇರಿಸ್ಬಾರ್ದಾಗಿತ್ತು ಅಂತಾನ ನಿಮ್ ಮಾತು? ಅದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ? ನಿನ್ಗೆ ಯಾಕಮ್ಮ ಅರ್ಥ ಆಗ್ತಾ ಇಲ್ಲ? ಅವನು ಮಹಾನ್ ಮೋಸಗಾರ, ಖಂಡಿತ ಏನಾದ್ರೂ ಪ್ಲಾನ್ ಮಾಡ್ಕೊಂಡೇ ಬಂದಿರ್ತಾನೆ. ಅನುಮಾನನೇ ಇಲ್ಲ, ನಿನ್ನಿಂದ ಮಕ್ಕಳನ್ನ ದೂರ ಮಾಡೇ ಮಾಡ್ತಾನೆ. ಅಮ್ಮ, ನೀವೊಂದನ್ ಮರಿತಾ ಇದ್ದೀರಾ. ಅಮ್ಮ, ನನ್ ಬರೀ ಮಕ್ಕಳ ತಾಯಿ ಅಲ್ಲ, ಕೇಟ್ರಿನ್ ಓನರೂ ಅಲ್ಲ, ಆಟೋ ಡ್ರೈವರೂ ಅಲ್ಲ, ಒಬ್ಳು ಲಾಯರು ಕೂಡ. ಅವರು ಒಬ್ಬ ಕ್ಲೈಂಟ್ ಆಗಿ ನನ್ನ ಹತ್ರ ಬಂದಿದ್ದಾರೆ, ಅವ್ರ ಪರವಾಗಿ ಕೇಸ್ ನಡೆಸೋದಿಕ್ಕೆ ಕೇಳ್ಕೊಳ್ತಾ ಇದ್ದಾರೆ. ನನ್ನ ಕೇಸ್ ತಗೊಳ್ಳೋ ಮುಂಚೆ ಅದರ ಮೆರಿಟ್ಸ್ ಏನು, ಫ್ಯಾಕ್ಟ್ಸ್ ಏನು ಅಂತ ಅರ್ಥ ಮಾಡ್ಕೋಬೇಕು ತಾನೆ.
ನಾನು ಏನಾದ್ರೂ ಮನೆಗೆ ಬರಬೇಡ ಅಂತ ಹೇಳಿದ್ರೆ ಬೇರೆ ಎಲ್ಲಾದ್ರೂ ಸಿಗೋಣ ಅಂತಾರೆ. ಅವ್ರು ಕರೆದ ಕಡೆಗೆಲ್ಲ ಹೋಗೋದು ಒಳ್ಳೇದೋ ಅಥವಾ ಮನೆಗೆ ಕರೆಸ್ಕೊಂಡು ಮಾತಾಡೋದು ಒಳ್ಳೇದೋ ನೀವೇ ಹೇಳಿ. ನೀನ್ ಹೇಳ್ತಾ ಇರೋದೇನೋ ಸರಿ ಜ್ಯೋತಿ, ಆದ್ರೆ ನಿನ್ನ ಮಕ್ಕಳಿಂದ. ಅಮ್ಮ ಯೋಚನೆ ಮಾಡಬೇಡಿ ಮಾ, ಈ ಜ್ಯೋತಿ ಮತ್ತೆ ಮತ್ತೆ ಮೋಸ ಹೋಗೋಳಲ್ಲ. ನನ್ನ ಮಕ್ಕಳನ್ನ ನನ್ನಿಂದ ಯಾರು ಅಷ್ಟು ಸುಲಭವಾಗಿ ದೂರ ಮಾಡಕ್ಕಾಗಲ್ಲ. ನಮ್ಮ ಹುಷಾರಲ್ಲಿ ನಾವಿದ್ರ ಆಯ್ತು, ಅವರಲ್ಲ ಬೇರೆ ಯಾರೇ ಬಂದ್ರು ಮಕ್ಕಳನ್ನ ತಾಯಿಯಿಂದ ಬೇರ್ಪಡಿಸೋದಿಕ್ಕಾಗಲ್ಲ. ಈ ಸಂಚಿಕೆಯನ್ನ ಸನ್ ನೆಕ್ಸ್ಟ್ ನಲ್ಲಿ ವೀಕ್ಷಿಸಿ ಯಾವಾಗಲಾದ್ರೂ ಎಲ್ಲಿಯಾದ್ರೂ. ಈ ಕೂಡಲೇ ಸನ್ ನೆಕ್ಸ್ಟ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ.